ಕವನದ ಶೀರ್ಷಿಕೆ ಕನ್ನಡದ ವರ್ಣಮಾಲೆಯಲ್ಲಿ ಇರುವಂಥ ಆ ಇಂದ ಜ್ಞಾವರೆಗೂ ಇರುವಂಥ ಅಕ್ಷರಗಳಲ್ಲಿ ಬರೆದಿರೋಂಥ ಇದೊಂದು ಕವನ. ಆ ಅಪ್ಪು ಲೋಹಿತ ಪುನೀತ ರಾಜಕುಮಾರನಾಗಿ ಆ ಆಕಾಶದೆತ್ತರಕ್ಕೆ ಬೆಳೆದು ನಿಂತ ಕಲ್ಪತರುವಾಗಿ, ಈ ಇಳೆಯಳು ನಿಂತ ಇಲ್ಲದವರ ಸಹಾಯಕ್ಕಾಗಿ ಈ ಈಸನಂತೆ ಅವರ ಎದೆಯಲ್ಲಿ ನಿಂತ ದೇವರಾಗಿ, ಉಣ್ಣುವ ಅನ್ನ ತುಂಬಿದ ಅಕ್ಷಯ ಪಾತ್ರೆಯಾಗಿ ಊಟ ಮಾಡುವ ಸಮಯದಿ ಅವರಿಗೆ ನೆನಪಾಗಿ, ಋಣ ತೀರಲಾಗದೆಂದು ಕಣ್ಣೀರಿಡುವರು, ಎದೆ ತುಂಬಿ ನಿನ್ನ ನೆನೆಯುತ್ತಾ ಹಾಡುವರು, ತಿಳಿಯದಾಗಿ ಇದ್ದೆ ನಾನು ನನ್ನದು ಎನ್ನದೆ, ಐಷಾರಾಮಿ ಜೀವನವಿದ್ದರೂ ಸರಳವಾಗಿ ಜೀವಿಸಿದೆ, ಹೊರಟು ಮಾತನಾಡದೆ ಸವಿ ಮಾತನಾಡಿದೆ, ಓದು ಬರಹ ವಂಚಿತರಿಗೆ ವಿದ್ಯೆ ದಾನ ಮಾಡಿದೆ, ಔತಣದೊಳಗೆ ರಸದೌತಣವಾದೆ, ಅಂಬಲಿ ಕುಡಿಯುತ್ತಿದ್ದವರಿಗೆ ಮುಷ್ಟಾನ್ನ ನೀಡಿದೆ, ಆಹಾ ನೀನೆಂತ ಸೃಜನಶೀಲ ಗುಣವಂತ. ಕರುನಾಡ ಪೃಪ್ತಿಯಲ್ಲಿ ವೀರ ಕನ್ನಡಿಗನಾಗಿ, ಖದೀಮರ ಮನ ಪರಿವರ್ತಿಸುವ ಶಿಕ್ಷಕನಾಗಿ, ಗಗನದಿ ಹೊಳೆಯುವ ಸೂರ್ಯ ತೇಜನಾಗಿ, ಘಮಿಸುವ ಮೈಸೂರು ಮಲ್ಲಿಗೆಯಾಗಿ, ನಾ ಇದ್ದರೂ ಇಲ್ಲದ ಹಾಗೆ ಅಪ್ಪು ಇಲ್ಲದಿದ್ದರೂ ಇರುವೆ ಎದೆಯಾಗಿ, ಚಲಿಸುವ ಮೋಡಗಳ ಮಧ್ಯೆ ಧ್ರುವ ತಾರೆಯಾಗಿ, ಛಲ ಬಿಡದೆ ಬಾಳಿದೆ ಇತರರಿಗೆ ಮಾದರಿಯಾಗಿ, ಜನಿಸಿದ ನಾಡಿಗೆ ಕೀರ್ತಿ ತಂದ ಬಾಲಯೋಗಿ, ಸುತ್ತಿಗಿರಿ ಹತ್ತಿ ನಿಂತೆ ಬೆಟ್ಟದ ಹೂವಾಗಿ, ಜ್ಞಾನದಾತೆ ಕೃಪೆಯಿಂದ ಮೆರೆದ ಕಲಾ ಪ್ರವೀಣನಾಗಿ, ಟವಲನ್ನು ಸೊಂಟಕ್ಕೆ ಕಟ್ಟಿ ದುಡಿದ ಬಂಗಾರದ ಮನುಷ್ಯನ ಕಂದ, ಟಕ್ಕನಾಗಿ ಬಾಳದೆ ತಂದೆಗೆ ತಕ್ಕಮನಾಗಿ ಬಾಳಿದ, ಡವಗುಟ್ಟುವ ಹೃದಯಗಳಿಗೆ ಧೈರ್ಯ ತುಂಬಿ ನಿಂದ, ಡಮರಗುವ ಹಿಡಿದು ನಿಂತ ಶಿವನ ಪಾದದ ಮುಂದೆ ಹಣತೆಯಾಗಿ ಹೊಳೆಯುವೆ ದೀಪವಾದೆ, ತಬ್ಬಲಿ ಮಕ್ಕಳಿಗೆ ತಾಯಿ ತಂದೆಯಾದೆ, ತಳತಳನೆ ಹೊಳೆಯುವ ಸಸಿಯಾದೆ, ದನಿ ಇರದ ಕೊರಳುಗೆ ಮೇರು ಧ್ವನಿಯಾದೆ, ಧರಣಿಯ ದೇಗುಲದೊಳಗಿನ ನಿಜ ದೈವವಾದೆ, ನಟ ಸಾರ್ವಭೌಮನಾಗಿ ಕನ್ನಡಿಗರ ಹೃದಯದಿ ನೆಲೆಯಾದೆ, ಪರಮಾತ್ಮನಿಂದ ಪಾಶುಪಶಾಸ್ತ್ರ ಪಡೆದ ವೀರನಾಗಿ, ಫಲ ನೀಡೋ ಸಸಿಯಾಗಿ, ನೆರಳು ನೀಡೋ ಮರವಾಗಿ, ಬಡವರ ಭವನೆ ನೀಗಿಸುವ ಕಾಮಧೇನುವಾಗಿ, ಬರ ಚುಕ್ಕಿಯಲ್ಲಿ ದುಮ್ಮಿಕ್ಕಿ ಹರಿವ ಜಲಧಾರೆಯಾಗಿ, ಮಮತೆಯ ಮಳೆ ಸುರಿಸುವ ಮೋಡವಾದೆ ಅಪ್ಪು. ಯಶಸ್ಸಿನ ಹಾದಿಯಲ್ಲಿ ಸವೆದು ಬರುವಾಗ, ರಕ್ಕಸ ಯಮದೂತನ ಕೆಟ್ಟ ಕಣ್ಣಿಗೆ ಗುರಿಯಾಗಿ, ಲಕ್ಷವಿಟ್ಟು ರಕ್ಕಸ ಯಮದೂತ ಬಿಟ್ಟ ಬಾಣ ತೆಗೆಯಿತು ವರನಟ ಮುತ್ತುರಾಜನ ಮುದ್ದು ಕಂದನ ಪ್ರಾಣ. ಶರೀರದ ಹಂಗ ಕಣ್ಣುಗಳ ದಾನ ಮಾಡಿ, ಸತ್ಯ ಹರಿಶ್ಚಂದ್ರನಾಗಿ ಕರ್ಣನ ಜೊತೆಗೂಡಿ, ಸತ್ಪುರುಷರ ಸಾಲಿಗೆ ಸೇರಿಕೊಂಡು, ಹಳದಿ ಕೆಂಪು ಬಾವು